ದೇಶದಾದ್ಯಂತ ನಿರುದ್ಯೋಗದ ಸಮಸ್ಯೆ ಬಗ್ಗೆ ದಿನನಿತ್ಯ ನಾವು ಕೇಳಿದ್ದೇವೆ ಹಾಗೂ ನೋಡಿದ್ದೇವೆ. ಆದರೆ ಮನಸ್ಸಿದ್ದಲ್ಲಿ ಮಾರ್ಗ ಎಂಬ ಗಾದೆಗೆ ಅರ್ಥ ಕೊಡುವಂತೆ ಭಟ್ಕಳದಲ್ಲೊಬ್ಬ ಪತ್ರಕರ್ತರೊಬ್ಬರು ವೃತ್ತಿಯಲ್ಲಿ ಪತ್ರಕರ್ತರಾದರೂ ಸಹ ಆದಾಯಕ್ಕಾಗಿ ಮೊಲಗಳನ್ನ ಸಾಕುವುದರ ಮೂಲಕ ಆದಾಯವನ್ನ ಗಳಿಸಿ ಸಾಧಿಸಿ ತೋರಿಸಿದ್ದಾರೆ. ಈ ಬಗ್ಗೆ ಇಂದು ವರದಿ ಇಲ್ಲಿದೆ ನೋಡಿ. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಎನ್ನುವಂತೆ ಯಾವುದೇ ಕೆಲಸವನ್ನ ಮಾಡಲು ಮನಸ್ಸಿರಬೇಕು ಎನ್ನುವುದು ಸತ್ಯವಾದ ಮಾತಾಗಿದೆ. ಇಲ್ಲೊಬ್ಬರು ತಾವು ಪತ್ರಕರ್ತರಾದರೂ ಪ್ರವೃತ್ತಿಯಲ್ಲಿ ಮೊಲವನ್ನ ಸಾಕುವ ಮೂಲಕ ಆದಾಯವನ್ನ ಗಳಿಸಿ ಯಶಸ್ವಿಯಾಗಿದ್ದಾರೆ. ಈಗ ತಮ್ಮಂತೆ ಇತರರು ಮೊಲ ಸಾಕಾಣಿಕೆ ಮಾಡುವ ಮೂಲಕ ಆದಾಯವನ್ನ ಗಳಿಸಿ ಆರ್ಥಿಕವಾಗಿ ಸಬಲರಾಗಬೇಕು ಎಂಬ ಉದ್ದೇಶದಿಂದ ಮೊಲ ಸಾಕಾಣಿಕೆಯ ತರಬೇತಿಯನ್ನ ನೀಡುತ್ತಿದ್ದಾರೆ. ತಾಲೂಕಿನ ತೆಂಗಿನಗುಂಡಿಯ ಮಾರ್ಗವಾಗಿ ತೆರಳಿದ್ರೆ ಮೂಸಾ ನಗರ ಎಂಬ ಮಜುರೆ ಇದೆ. ಅಲ್ಲಿ ಮೊಹಮ್ಮದ್ ರಿಜ್ವಾನ್ ಗಂಗಾವಳಿ ಎನ್ನುವರು ಮೊಲ ಸಾಕಾಣಿಕೆಯಿಂದ ಸಿಗುವ ಆದಾಯವನ್ನ ಮನಗಂಡು ಕಳೆದ 30 ವರ್ಷಗಳಿಂದ ಮೊಲ ಸಾಕಾಣಿಕಾ ಕೇಂದ್ರ ತೆರೆದು ಮೊಲಗಳ ಲಾಲನೆ ಪಾಲನೆ ಮಾಡ್ತಾ ಬಂದಿದ್ದಾರೆ. ಆಗುಹೋಗುಗಳು, ವಿಶೇಷ ಆಹಾರ ಪದ್ಧತಿ, ಇವುಗಳ ಸಂತತಿಯ ಅಭಿವೃದ್ಧಿ ಹಾಗೂ ಮುಖ್ಯವಾಗಿ ಮೊಲಗಳಿಗೆ ಬೇಕಾದ ಸ್ವಚ್ಛತೆಯ ಬಗೆಗಿನ ಕಾಳಜಿ ಎಲ್ಲವನ್ನ ಅವರು ತುಂಬಾ ನಾಜೂಕಾಗಿ ನಡೆಸುತ್ತಿದ್ದಾರೆ. ರಿಜ್ವಾನ್ ಗಂಗಾವಳಿ ವೃತ್ತಿಯಲ್ಲಿ ಪತ್ರಕರ್ತರಾಗಿದ್ದು ಇವರ ಕೆಲಸದ ಮಧ್ಯೆ ಕರಾವಳಿ ರಾಬಿಟ್ ಬ್ರೀಡರ್ ಎಂಬ ಮೊಲ ಸಾಕಾಣಿಕಾ ಕೇಂದ್ರವನ್ನ ತೆರೆದಿದ್ದಾರೆ. ಬೆಳಿಗ್ಗೆ ಬೇಗ ಎದ್ದು ಮೊಲಗಳ ಸ್ವಚ್ಛತೆ ಸಾಕಾಣಿಕೆ ಕೇಂದ್ರದ ಸ್ವಚ್ಛತೆಯನ್ನ ಮಾಡಿ ಮೊಲಗಳಿಗೆ ನೀಡಬೇಕಾದ ಎಲ್ಲಾ ಆಹಾರವನ್ನ ನೀಡಿ ತಮ್ಮ ಕೆಲಸಕ್ಕೆ ತೆರಳುತ್ತಾರೆ. ಈ ಮೊಲ ಸಾಕುವ ಬಗ್ಗೆ ಬೆಂಗಳೂರು, ಕೇರಳ, ತಮಿಳುನಾಡು ಮುಂತಾದ ಪ್ರದೇಶಗಳಿಗೆ ತೆರಳಿ ವಿಶೇಷ ತರಬೇತಿಯನ್ನ ಪಡೆದು ಬಂದಿದ್ದಾರೆ. ಸುಮ್ಮನೆ ಹವ್ಯಾಸಕ್ಕೆ ಸಾಕುವ ಬದಲು ಮೊಲಗಳ ಬಗೆಗಿನ ಎಲ್ಲಾ ವಿಷಯಗಳನ್ನ ತಿಳಿದು ಸಾಕುವುದು ಉತ್ತಮ ಎನ್ನುವುದು ಅವರ ಮಾತಾಗಿದೆ. ಒಂದು ಲೆಕ್ಕದಲ್ಲಿ ಹೇಳಬೇಕೆಂದ್ರೆ ಚಿಕ್ಕ ಮಕ್ಕಳಿಗಿಂತ ನಾಜೂಕ್ಕಾಗಿ ಅತ್ಯಂತ ಕಾಳಜಿಯಿಂದ ಮೊಲಗಳನ್ನ ಸಾಕಿದ್ರೆ ಉತ್ತಮ ಮಟ್ಟದ ಆದಾಯವನ್ನ ಗಳಿಸಬಹುದು ಎನ್ನುವುದು ರಿಜ್ವಾನ್ ಗಂಗಾವಳಿಯವರ ಅಭಿಪ್ರಾಯ. ಮೊಲಗಳ ಜಾತಿಯಲ್ಲಿ ಊರು ಮೊಲ, ಹೈಬ್ರಿಡ್ ಮೊಲ, ಚಂಚಲ, ನ್ಯೂಜಿಲೆಂಡ್ ವೈಟ್ ಮತ್ತು ಡಚ್ ಬ್ರೀಡ್ಗಳಿದ್ದು ಮೂರು ತರಹದ ಮೆಡಿಸಿನ್ ಗಳನ್ನ ಪ್ರತಿನಿತ್ಯ ಪದ್ಧತಿಯ ಅನುಸಾರ ಹಾಕಬೇಕು. ಒಂದು ಮೊಲ ಪ್ರಾರಂಭದಲ್ಲಿ 4 ಮರಿಗಳಿಂದ ಕ್ರಮೇಣ 8-10 ಮರಿಗಳನ್ನ ಹಾಕಿದೆ. ರಿಜ್ವಾನ್ ಗಂಗಾವಳಿಯವರ ಕರಾವಳಿ ರಾಬಿಟ್ ಬ್ರೀಡರ್ ರಾಜ್ಯದಲ್ಲಿಯೇ ಮೊದಲ ಯಶಸ್ವಿ ಮೊಲ ಸಾಕಾಣಿಕಾ ಕೇಂದ್ರ ಹಾಗೂ ತರಬೇತಿ ಕೇಂದ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ಕಳೆದ 34 ವರ್ಷಗಳಿಂದಲೂ ಮೊಲದ ಮೇಲಿನ ವಿಶ್ವಾಸಾರ್ಹ ಪ್ರೀತಿಯನ್ನ ಹೊಂದಿರುವ ರಿಜ್ವಾನ್ ಅವರು ಕೆಲ ವರ್ಷಗಳಿಂದ ಸಾಕಾಣಿಕಾ ಕೇಂದ್ರ ತೆರೆದು ಮೊಲಗಳ ಲಾಲನೆ ಪಾಲನೆ ಮಾಡ್ತಾ ಬಂದಿದ್ದಾರೆ. ರಿಜ್ವಾನ್ ಅವರು ಭಟ್ಕಳ ತಾಲೂಕಿನಲ್ಲಿ ಯಾರೇ ಮೊಲ ಸಾಕಿದ್ರೂ ಅಲ್ಲಿಗೆ ಭೇಟಿ ನೀಡಿ ಅವರಿಗೆ ನೀಡಬೇಕಾದ ಎಲ್ಲಾ ಅತ್ಯವಶ್ಯಕ ಮಾಹಿತಿಯನ್ನ ನೀಡಿ ಬರ್ತಾರೆ. ಕಡಿಮೆ ಬಂಡವಾಳದಲ್ಲಿ ದೊಡ್ಡ ದುಡಿಮೆಯನ್ನ ಗಳಿಸಿಕೊಡುವ ಕೆಲಸ ಇದಾಗಿದ್ದು ಮುಖ್ಯವಾಗಿ ಈಗಿನ ಯುವ ಪೀಳಿಗೆಗೆ ಈ ಸಾಕಾಣಿಕೆಯ ಕಾರ್ಯ ಮಾದರಿಯಾಗುತ್ತದೆ. ಇನ್ನು ಈ ಮೊಲಗಳಿಗೆ ಆಹಾರವಾಗಿ ಹಲಸಿನ ಎಲೆ, ಬಾಳೆ ಎಲೆ ಮತ್ತು ಹುಲ್ಲುಗಳನ್ನ ನೀಡಬಹುದಾಗಿದ್ದು ಫ್ಲವರ್ ಸೊಪ್ಪುಗಳನ್ನ ಮಾತ್ರ ಮೊಲಗಳಿಗೆ ಹಾಕಬಾರದು. ಯಾಕೆಂದ್ರೆ ಅವುಗಳಲ್ಲಿನ ಕೆಮಿಕಲ್ ಪ್ರಮಾಣ ಜಾಸ್ತಿ ಇರುವುದರಿಂದ ಮೊಲಗಳು ಸಾಯುವ ಸಂದರ್ಭಗಳಿರುತ್ತವೆ. ಮುಖ್ಯವಾಗಿ ಇವುಗಳಿಗೆ ಬರುವ ರೋಗಗಳಾದ ನ್ಯೂಮೋನಿಯಾ, ಮೆಂಚ್ ಮತ್ತು ಕಿವಿಗಳು ದಪ್ಪವಾಗುವುದು. ಈ ಎಲ್ಲಾ ರೋಗಗಳಿಗೆ ಔಷಧಗಳಿದ್ದು ಅದನ್ನ ಸರಿಯಾದ ಪ್ರಮಾಣದಲ್ಲಿ ಹಾಕಿದ್ರೆ ಅವುಗಳು ರೋಗದಿಂದ ಮುಕ್ತವಾಗ್ತಾರೆ. ಇನ್ನು ಇವುಗಳಿರುವ ಸಾಕಾಣಿಕಾ ಜಾಗವನ್ನ ಹಾಗೂ ಮೊಲಗಳ ಸ್ವಚ್ಛತೆಗೂ ಔಷಧಗಳಿದ್ದು ಚಿಕ್ಕ ಮಕ್ಕಳ ತರ ಅವುಗಳ ಪಾಲನೆ ಪೋಷಣೆ ಮಾಡಿದಲ್ಲಿ ಅವುಗಳು ವ್ಯಾಪಾರಕ್ಕೂ ಮನಸ್ಸಿನ ಸಂತೋಷ, ನೆಮ್ಮದಿ ಹಾಗೂ ಆ ಮೊಲಗಳ ಸಂತತಿಗಳ ರಕ್ಷಣೆ ಸಹ ಆಗಬೇಕಾಗುತ್ತದೆ. ರಿಜ್
ಅಸ್ವಾನ್ ಅವರು ಒಂದು ಹಂತದಲ್ಲಿ ಮೊಲ ಸಾಕಾಣಿಕೆಯಲ್ಲಿ ಬೇಡಿಕೆ ಕಂಡುಕೊಂಡ ಬಳಿಕ ಕಳೆದ ಒಂದು ವರ್ಷದಿಂದ ಇಚ್ಚಿಗೆ ಮೊಲ ಸಾಕಾಣಿಕೆಯ ಕುರಿತಾಗಿ ಉಚಿತ ತರಬೇತಿ ಶಿಬಿರವನ್ನು ಆರಂಭಿಸಿದ್ದು ಇವರಿಂದ ತರಬೇತಿ ಪಡೆದು ಸಾಕಷ್ಟು ಶಿಬಿರಾರ್ಥಿಗಳು ಸಾಕಾಣಿಕೆಯಲ್ಲಿ ಯಶಸ್ವಿ ದಾರಿಯತ್ತ ಸಾಗಿದ್ದಾರೆ ಪ್ರತಿನಿತ್ಯ ರಾಜ್ಯ ಸೇರಿದಂತೆ ಹೊರ ರಾಜ್ಯದಿಂದ ಸಾಕಾಣಿಕೆಯ ಕುರಿತು ದೂರವಾಣಿ ಮೂಲಕ ಮಾಹಿತಿ ಪಡೆದುಕೊಳ್ಳುತ್ತಿದ್ದಾರೆ ಪ್ರತಿ ಭಾನುವಾರದಂದು ಮೂರು ಬ್ಯಾಚ್ ನಂತೆ ತರಬೇತಿ ನೀಡಿದ್ದು ಇವರು ಎರಡು ಬ್ಯಾಚ್ ಕರ್ನಾಟಕದ ರೈತರಿಗೆ ಸೀಮಿತವಾಗಿದ್ದು ಒಂದು ಬ್ಯಾಚ್ ಹೊರ ರಾಜ್ಯವಾದ ಆಂಧ್ರ ತೆಲಂಗಾಣ ಸೇರಿದಂತೆ ಇನ್ನೂ ಕೆಲ ಪ್ರದೇಶದಿಂದ ಬರುವ 15ರಿಂದ 20 ಮಂದಿಗೆ ತರಬೇತಿ ನೀಡುತ್ತಿದ್ದಾರೆ ನೂತನ ವಾಹಿನಿಯು ರಿಸ್ವಾನ್ ಗಂಗಾವಳಿಯವರನ್ನ ಸಂಪರ್ಕಿಸಿದಾಗ ಅವರು ಮಾತನಾಡಿದ್ದು ಹೀಗೆ ನಾನು ಮೊಲ ಸಾಕಾಣಿಕೆ ಸ್ಟಾರ್ಟ್ ಮಾಡಿ 34 ವರ್ಷ ಆಯ್ತು ಫಾರ್ಮಿಂಗ್ ಸಿಸ್ಟಮ್ ಏನಿದೆ ಮೊಲ ಸಾಕಾಣಿಕೆ ಒಳಗೆ ಕೇಜ್ ಸಿಸ್ಟಮ್ ಅಂತ ಹೇಳ್ತೀವಿ ನಾವು ಕೇಜ್ ಮುಖಾಂತರ ನಾವು ಮೊಲಗಳನ್ನು ಏನು ಸಾಕ್ತಾ ಇದ್ದೇವೆ ಅದೀಗ ನಮ್ಮ ಭಾರತ ದೇಶದಲ್ಲಿ ಬಂದು ಒಂದು 15 ವರ್ಷ ಆಗಿದೆ ಆಶಾನ ರೇಬಿಡ್ ಫಾರ್ಮ್ ಕೇರಳದವರು ಸ್ಟಾರ್ಟ್ ಮಾಡಿದ್ರು ಮುಂಚೆ ಕೇಜ್ ಸಿಸ್ಟಮ್ ಮಾಡಿ ಮೊಲ ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಫಾರ್ಮಿಂಗ್ ಸಿಸ್ಟಮು ಈಗ ನಾವು ನಮ್ಮ ಬಟ್ಕಲಲ್ಲಿ ನಾವು ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೇವೆ ಯಾಕೆ ಅಂತ ಹೇಳಿದ್ರೆ ಟ್ರೈನಿಂಗ್ ಕೊರತೆ ಇದೆ ಬಹಳಷ್ಟು ಜನ ಮೊಲ ಸಾಕಾಣಿಕೆ ಮಾಡಿಕೊಂಡು ಲಾಸ್ ಮಾಡ್ಕೊಂಡಿದ್ದಾರೆ ಅಂದರೆ ಮಾಹಿತಿ ಇಲ್ಲದೆ ಮೊಲ ಸಾಕಾಣಿಕೆ ಮಾಡ್ತಾರೆ ಫೇಸ್ಬುಕ್ದಲ್ಲಿ ನೋಡಿಕೊಂಡು ಯೂಟ್ಯೂಬ್ದಲ್ಲಿ ನೋಡಿಕೊಂಡು ಎಲ್ಲ ಮೊಲ ಸಾಕಾಣಿಕೆ ಮಾಡಿದರೆ ಲಾಸಸ್ ಆಗೋದು ಚಾನ್ಸಸ್ ಅನ್ನು ಜಾಸ್ತಿ ಇರುತ್ತೆ ಅದಕ್ಕೆ ನಾವು ಎಲ್ಲ ಯುವಕರಿಗೆ ಮತ್ತು ರೈತರಿಗೆ ಹೇಳೋದು ಅಂತ ಹೇಳಿದರೆ ಮೊಲ ಸಾಕಾಣಿಕೆ ಮಾಡೋಕ್ಕಿಂತ ಮುಂಚೆ ನೀವು ಟ್ರೈನಿಂಗ್ ತಗೊಳ್ಳಿ ಟ್ರೈನಿಂಗ್ ತಗೊಂಡು ಆದಮೇಲೇನು ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೆ ಹೋಗಬೇಡಿ ಸಣ್ಣ ಪ್ರಮಾಣದಲ್ಲಿ ಒಂದು 10 ಇಲ್ಲಾದರೆ 20 ಮೊಲದಿಂದ ಸ್ಟಾರ್ಟ್ ಮಾಡಬೇಕು ಶೆಡ್ ಅನ್ನು ಕಟ್ಕೊಳ್ಳಿಕ್ಕೆ ಲಕ್ಷಗಟ್ಟಲೆ ಹಣ ಏನು ಹಾಕಬೇಕಂತ ಇಲ್ಲ ಕಡಿಮೆ ಪ್ರಮಾಣದಲ್ಲಿ ಆಗದಷ್ಟು ಲೋ ಇನ್ವೆಸ್ಟ್ಮೆಂಟಲ್ಲಿ ಶೆಡ್ ಅನ್ನು ಮಾಡಿಕೊಳ್ಳಿ 4 ತಿಂಗಳು ಬೇಕಾಗುತ್ತೆ ನಿಮಗೆ ಡೆವಲಪ್ಮೆಂಟ್ ಆಗಲಿಕ್ಕೆ 4 ತಿಂಗಳ ಒಳಗೆ ನಿಮಗೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ ನೀವು ಯಾವ ರೀತಿ ಮೊಲಗಳನ್ನು ಸಾಗಾಣಿಕೆ ಮಾಡ್ತೀರಾ ನಿಮ್ಮ ಫಾರ್ಮನ್ನು ಎಷ್ಟು ಹೈಜೆನಿಕ್ ಆಗಿ ನೀವು ಮೇಂಟೆನೆನ್ಸ್ ಮಾಡ್ತೀರಾ ಮೆಡಿಸಿನ್ ಅನ್ನು ಕರೆಕ್ಟ್ ಟೈಮ್ ಟು ಟೈಮ್ ಯೂಸ್ ಮಾಡಬೇಕು ಮೆಡಿಸಿನ್ ಅಂತ ಹೇಳಿದರೆ ನೀವು ಬೇಕಾದಷ್ಟು ಮೆಡಿಸಿನ್ ಅನ್ನು ತಂದು ಹಾಕುವುದಲ್ಲ ಮೊಲ ಸಾಗಾಣಿಕೆ ಮೊಲಕ್ಕೆ ಆಗದಷ್ಟು ಮೆಡಿಸಿನ್ ಅನ್ನು ಅವಾಯ್ಡ್ ಮಾಡಲಿಕ್ಕೆ ನೋಡಬೇಕು ನಾವು ಏನು ಮಾಡ್ತೇವೆ ಕೆಲವೊಂದು ಹ್ಯೂಮನ್ ಬಾಡಿ ಮೆಡಿಸಿನ್ ಕೂಡ ನಾವು ಯೂಸ್ ಮಾಡ್ತೇವೆ ಅಂದರೆ ಮನುಷ್ಯರಿಗೆ ಯೂಸ್ ಮಾಡೋದು ಮೆಡಿಸಿನ್ ಕೂಡ ನಾವು ಯೂಸ್ ಮಾಡ್ತೇವೆ ಮೊಲಕ್ಕೆ ಪ್ರಾಣಿದು ಮೆಡಿಸಿನ್ ಕೂಡ ಯೂಸ್ ಮಾಡ್ತೇವೆ ಆದರೆ ಜಾಸ್ತಿ ಪ್ರಮಾಣದಲ್ಲಿ ನಾವು ಮೆಡಿಸಿನ್ ಯೂಸ್ ಮಾಡುವುದಿಲ್ಲ ನೀವು ಫಾರ್ಮನ್ನು ಕರೆಕ್ಟು ಮೇಂಟೆನೆನ್ಸ್ ಮಾಡಿದರೆ ಮೆಡಿಸಿನ್ ಅಗತ್ಯ ಇರುವುದಿಲ್ಲ ಕೆಲವೊಂದು ಟೈಮ್ಗೆ ಮೆಡಿಸಿನ್ ಏನು ಬೇಕಾಗುತ್ತೆ ಅಷ್ಟು ಬೇಕಾದರೆ ನೀವು ಹಾಕಿ ಮತ್ತು ಹುಲ್ಲನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕಂತೇನಿಲ್ಲ ಹೊಲದಲ್ಲಿ ನೀವು ಏನು ಹಸು ಸಾಗಾಣಿಕೆ ಮಾಡಲಿಕ್ಕೆ ಹುಲ್ಲನ್ನು ಬೆಳೆಸ್ತೀರಾ ಆ ಹುಲ್ಲನ್ನು ಮೊಲಕ್ಕೆ ನೀವು ಹಾಕ್ಬೋದು ಬಾಳೆ ಎಲೆ ಯೂಸ್ ಮಾಡ್ಬೋದು ಹಲಸಿನ ಎಲೆ ಬೇಕಾದರೆ ಯೂಸ್ ಮಾಡ್ಬೋದು ಮೈನ್ ಮರಕ್ಕೆ ಆಗೋದು ಎಲೆನ ನೀವು ಮೈನ್ ಎಲೆನೋ ಬೇಕಾದರೆ ಯೂಸ್ ಮಾಡ್ಬೋದು ಆಮೇಲೆ ಡೈರಿ ಫಾರ್ಮ್ಗೆ ಯೂಸ್ ಮಾಡ್ತಾ ಇರೋದು ಹುಲ್ಲು ಏನಿದೆ CO2, CO3, CO4 ಈ ಹುಲ್ಲು ಬೇಕಾದರೆ ನೀವು ಯೂಸ್ ಮಾಡ್ಬೋದು ಟ್ರೈನಿಂಗ್ ನಾವು ಇಲ್ಲಿ ನಮ್ಮ ಬಟ್ಕಲಲ್ಲಿ ಟ್ರೈನಿಂಗ್ ಕೊಡ್ತೇವೆ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 3 ಗಂಟೆ ತನಕ ನಾವು ಟ್ರೈನಿಂಗ್ ಕೊಡ್ತೇವೆ ಈ ಟ್ರೈನಿಂಗ್ ಒಳಗೆ ನಿಮ್ಗೆ ಎಲ್ಲ ವಿಷಯ ಮೊಲ ಸಾಗಾಣಿಕೆ ಮೊಲ ಹೇಗೆ ನೀವು ಖರೀದಿ ಮಾಡಬೇಕು ಅದಕ್ಕೆ ಸಾಗಾಣಿಕೆ ಹೇಗೆ ಮೇಂಟೆನೆನ್ಸ್ ಹೇಗೆ ಮಾಡಬೇಕು ಮೆಡಿಸಿನ್ ಹೇಗೆ ಹಾಕ್ತೀರಾ ಅದಕ್ಕೆ ಆಮೇಲೆ ಅದಕ್ಕೆ ಮಾರ್ಕೆಟಿಂಗ್ ಹೇಗೆ ಅದು ಎಲ್ಲ ವಿಷಯದಲ್ಲಿ ನಾವಿಲ್ಲಿ ರೈತರಿಗೆ ಟ್ರೈನಿಂಗ್ ಕೊಡ್ತೇವೆ ಟ್ರೈನಿಂಗ್ಗೆ ನಾವು ಯಾವುದು ಚಾರ್ಜಸ್ ಅನ್ನು ತಗೊಳ್ಳೋದಿಲ್ಲ ಫ್ರೀ ಟ್ರೈನಿಂಗ್ ಕೊಡ್ತೇವೆ ಸರ್ಟಿಫಿಕೇಟ್ ಬೇಕಾದ್ರೆ ನೀವು ಆಮೇಲೆ ಸರ್ಟಿಫಿಕೇಟ್ ನ ಮಾತ್ರ ತಗೊಳ್ಬಹುದು ಇಂದಿನ ಯುವ ಪೀಳಿಗೆ ತಮ್ಮ ಆರ್ಥಿಕ ಅಸ್ಥಿರತೆ ಹಾಗೂ ನಿರುದ್ಯೋಗ ಸಮಸ್ಯೆಯಿಂದ ತಮ್ಮ ಅದೃಷ್ಟವನ್ನ ಹಾಳಿಸಿಕೊಂಡು ಕುಳಿತುಕೊಳ್ಳುವುದಕ್ಕಿಂತ ರಿಜ್ವಾನ್ ಗಂಗಾವಳಿಯವರಂತೆ ತಮ್ಮ ಆರ್ಥಿಕ ಸದೃಢತೆಯನ್ನ ತಾವೇ ಕಂಡುಕೊಳ್ಳಬಹುದಾಗಿದೆ